ನಮಸ್ಕಾರ ರೀ ಎಲ್ಲ ಅಣ್ಣಗಳಿಗೆ. ಈಗೇನು ಇಲ್ಲಿ ವಿಡಿಯೋದಾಗ ನೋಡತ್ತೀರಿ ಸದ್ಯ ಇದು ಮರಿಗೆ ಒಂದು 25 ದಿವಸ ಒಂದು ತಿಂಗಳು ಮರಿ ಐತಿದು. ಇದು ದಾಪ್ ಬಿಡ್ಕೊಳಕತ್ತೈತಿ. ಇದು ಅಂದ್ರೆ ಹಿಂಗೆ ಕೆಮ್ಮಂಗೆ ಮಾಡೋದು, ಗುಸ್ಸು ತೇಕೋದು. ಅದಕ್ಕೆ ಏನು ಯಾವ ಇಂಜೆಕ್ಷನ್ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ಮಾರ್ಕೆಟ್ನಾಗ ಏನದು ಒಂದು ಇದು ಬರ್ತೈತಿ, ಯಾವುದು ಟ್ಯಾಕ್ಸಿಮ್ 250 ಎಟೆಕ್ಷನ್ ಅಂತ ಒಂದು ಇಂಜೆಕ್ಷನ್ ಬರ್ತದೆ. ಟ್ಯಾಕ್ಸಿಮ್ 250 ಇಂಜೆಕ್ಷನ್ ಮಾಡಬೇಕು. ಮತ್ತು ಒಂದು ನ್ಯೂರೋಬ್ಯಾನ್ ಫೋಟೋ ತೆಗ್ಸಿಂತ ಒಂದು ಆ್ಯಂಪಲ್ ಬರ್ತೈತಿ, ಅದೊಂದು ಆ್ಯಂಪಲ್ ಒಂದು ಮಾಡ್ಬೇಕು. ನ್ಯೂರೋಬ್ಯಾನ್ ಫೋಟೋ ಟ್ಯಾಕ್ಸಿಮ್ ಒಂದು ಮಾಡ್ಬೇಕು. ಈಗ ಅಕಸ್ಮಾತ್ ಅದಕ್ಕೆ ಏನರ ಈಗ ಟೆಂಪ್ರೇಚರ್ ಜ್ವರ ಅದು ಏನರ ಇದ್ದು ಅಂದ್ರೆ ಒಂದು ಮಿಲೋನೆಕ್ಸ್ ತೆಗ್ಸಿಂದ ಬರ್ತದೆ. ಮಿಲೋನೆಕ್ಸ್ ಒಂದು 1 ml ಮಾಡ್ಬೇಕು. ಇದು ಏನದು ಒಂದು 3 ದಿವಸ ಮಾಡ್ಬೇಕು, ಕಂಟ್ರೋಲ್ ಆಗ್ತದೆ. ಮತ್ತು ಏನಾರ ಇದು ನಿಂಬಲ್ಲಿ ಅಜಿಥ್ರೊಮೈಸಿನ್ ಪೈನಾಪಲ್ ಎಣ್ಣೆ ಏನರ ಇತ್ತಂದ್ರೆ ಅದು ಪೈನಾಪಲ್ ಎಣ್ಣೆನೂ ಏನದು ಒಂದು 2 ml ಹಾಕ್ಬೇಕು. ಅದನ್ನು 2 ml. ಈಗ ಅಕಸ್ಮಾತ್ ಪೈನಾಪಲ್ ಔಷಧ ಬಗ್ಗೆ ಏನಾರ ಗೊತ್ತಿದ್ದಿಲ್ಲ ಅಂದ್ರೆ ನಾನು ಫುಲ್ ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಐತಿ, ಹೋಗಿ ಕಿಶಂತ ನೋಡ್ರಿ.